ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರ ಹೊಸಹಳ್ಳಿ ಗ್ರಾಮದ ಭೋವಿ ಸಮುದಾಯದ ಮುಖಂಡರು ಯುವಕರು ಸೇರಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ 852ನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಗ್ರಾಮದ ಸಮುದಾಯದ ಮುಖಂಡರಿಂದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಭಾವಚಿತ್ರವುಳ್ಳ ಫೋಟೋವನ್ನು ಹೂವಿನ ಬೆಳ್ಳಿ ರಥದ ಪಲ್ಲಕ್ಕಿಯಲ್ಲಿಟ್ಟು ವಿಶೇಷ ಪೂಜೆ ಸಲ್ಲಿಸಿ ಮೆರವಣಿಗೆ ಮಾಡುವ ಮೂಲಕ ಆಚರಿಸಲಾಯಿತು. ಈ ವೇಳೆ ಜಾತವಾರ ಹೊಸಹಳ್ಳಿ ಗ್ರಾಮದ ವತಿಯಿಂದ ಡಿಜೆ ಸೌಂಡ್ಸ್ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಬಳ್ಳಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಗೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ಸಮುದಾಯದ ಮುಖಂಡರು ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಹೂವಿನ ಪಲ್ಲಕ್ಕಿಯುಳ್ಳ ರಥವನ್ನು ಜಾನಪದ ಕಲಾ ತಂಡಗಳೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಮುಂಭಾಗದಿಂದ ಒಕ್ಕಲಿಗರ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ನಡೆಸಲಾಯಿತು. ನಂತರ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಗ್ರಾಮ ಪಂಚಾಯತಿ ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಜಾತವಾರ ಹೊಸಹಳ್ಳಿ ಗ್ರಾಮ ಮತ್ತು ಪರಸದಿನ್ನೆ ಮತ್ತು ತಮ್ಮನಕನಹಳ್ಳಿ ಗ್ರಾಮಸ್ಥರಿಂದ 10 ವರ್ಷಗಳಿಂದ ಸತತವಾಗಿ ಭೋವಿ ಸಮಾಜದ್ದು ಸಿದ್ದರಾಮೇಶ್ವರ ಜಯಂತಿ ಆಚರಿಸ್ಕೊಂಡು ಬರ್ತಾಯಿದ್ವಿ. ಮೊದಲನೇ ಬಾರಿಗೆ ಸರ್ಕಾರದ ವತಿಯಿಂದ ನಮಗೆ ಕಾರ್ಯಕ್ರಮವನ್ನು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದಕ್ಕಾಗಿ ತುಂಬ ಅದ್ದೂರಿಯಿಂದ ಜಾತವಾರ ಹೊಸಹಳ್ಳಿ ಮತ್ತು ಪರಸದಿನ್ನೆ ಮತ್ತು ತಮ್ಮನಕನಹಳ್ಳಿ ಗ್ರಾಮಸ್ಥರಿಂದ ತುಂಬ ಅದ್ದೂರಿಯಿಂದ ಹೂವಿನ ಪಲ್ಲಕ್ಕಿ ಮತ್ತು ಸೌಂಡ್ ಸಿಸ್ಟಮಿಂದ ಜಾತವಾರ ಹೊಸಹಳ್ಳಿ ಗ್ರಾಮದಿಂದ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಭೋವಿ ಸಮಾಜದ ವತಿಯಿಂದವಲ್ಲ, ಭೋವಿ ಗುರುಸ್ತಾ ಇದ್ದಾರೆ, ಸರ್ಕಾರದ ವತಿಯಿಂದ ಎಲ್ಲ ಗುರುಸ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ. 12ನೇ ಶತಮಾನದಲ್ಲಿ ಏನು ಸಮಾಜ ಕ್ರಾಂತಿ ಆಯಿತು, ಆ ಕ್ರಾಂತಿಯ ಅರೆಕಾರರಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರು ಸಹ ಒಬ್ಬರು. ಈ 5 ಜನ ಪ್ರಮುಖ ಶರಣರಲ್ಲಿ ಇವರು ಒಬ್ಬರು. ಅಲ್ಲಮ್ಮ ಪ್ರಭು, ಅಕ್ಕಮಹಾದೇವಿ, ಚನ್ನಬಸಪ್ಪ, ಅಲ್ಲಮ್ಮ ಪ್ರಭು, ಸಿದ್ದರಾಮೇಶ್ವರ, ಇವರು 5 ಜನ ಪ್ರಮುಖರು ಈ ಒಂದು ಶರಣ ಸಾಹಿತ್ಯವನ್ನು ಸಮಾಜಕ್ಕೆ, ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಂಥವರು. ಕಾಯಕ ಯೋಗಿ, ಕಾಯಕದ ಮೂಲಕನೇ ನಾನು ಸಾಕ್ಷಾತ್ಕಾರವನ್ನು ಪಡಿಬೇಕು, ಕಾಯಕನೇ ಶ್ರಮದಾನನೇ ಮುಖ್ಯ ಅಂತಕ್ಕಂಥದ್ದನ್ನು ಸಮಾಜಕ್ಕೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದವರು. ಸಮಾಜಕ್ಕಾಗಿ, ಸಮಾನತೆಗಾಗಿ, ಸಾಮಾಜಿಕ ಪರಿವರ್ತನೆಗಾಗಿ, ದೈವಿಕ. ಈ ವೇಳೆ ನಗರದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ 852ನೇ ಜಯಂತಿ ಅಂಗವಾಗಿ ಭೋವಿ ಸಮುದಾಯದ 100 ಮಹಿಳೆಯರು ಕಳಸ ಹೊತ್ತು ಗಮನ ಸೆಳೆದರು. ವಿವಿಧ ಕಲಾ ತಂಡಗಳ ವಾದ್ಯಗಳು ಗಮನ ಸೆಳೆಯಿತು. ಕಳ್ವರ ಅರುಣ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.